ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಟಿವಿ ವಿಕ್ರಮ. ಭಾರತೀಯ ಪರಂಪರೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸೆಲ್ ಡಿಸೋಜಾ. ನೀವು ಇಲ್ಲಿವರೆಗೆ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಸಾಮಾನ್ಯವಾಗಿ ಭಾರತದ ಯಾವುದೇ ಮುಖ್ಯ ದೇವಸ್ಥಾನಗಳನ್ನು ನೋಡಿ ಅಲ್ಲಿ ಊಟ ಇಲ್ಲಾಂದರೆ ಹೊಟ್ಟೆ ತಣಿಸೋಕೆ ಅಂತ ಏನಾದರೂ ಒಂದು ಇರುತ್ತೆ. ಹೆಚ್ಚಿನ ದೇವಸ್ಥಾನಗಳಲ್ಲಿ ಊಟಕ್ಕೆ ತುಂಬಾ ಇಂಪಾರ್ಟೆನ್ಸ್ ಇದೆ. ಹೀಗೆ ದೇವಸ್ಥಾನದಲ್ಲಿ ಅನ್ನ ಸೇವೆ ಇರೋದು ಇವತ್ತು ನಿನ್ನೆಯಿಂದ ಅಲ್ಲ, ಎಷ್ಟೋ ವರ್ಷಗಳಿಂದ ನಡೆದುಕೊಂಡು ಬರ್ತಿದೆ. ಹೀಗೆ ದೇವಸ್ಥಾನದಲ್ಲಿ ಊಟ ಹಾಕೋಕ್ಕೆ ಕಾರಣ ಕೂಡ ಇದೆ. ಅದೇನಂತ ಹೇಳ್ತೀನಿ ಕೇಳಿ. ಸನಾತನ ಹಿಂದೂ ಧರ್ಮದಲ್ಲಿ ಭಗವಂತನ ಸ್ಮರಣೆ, ದರ್ಶನ ಇದಕ್ಕಿಂತ ಶ್ರೇಷ್ಠವಾದದ್ದು ಬೇರೆ ಇಲ್ಲ. ಹೀಗೆ ಭಗವಂತನನ್ನ ಕಣ್ತುಂಬಿಕೊಳ್ಳಬೇಕು, ಭಕ್ತಿಯಿಂದ ಧ್ಯಾನ ಮಾಡಬೇಕು ಅಂದರೆ ಇಂದ್ರಿಯ ನಿಗ್ರಹ ಆಗಲೇಬೇಕು. ದೇವರನ್ನ ಕಾಣುವಾಗ, ಪ್ರಾರ್ಥನೆ ಮಾಡುವಾಗ ಭಕ್ತನಿಗೆ ಯಾವ ಚಿಂತೆ ಇರಬಾರ್ದು. ಆದರೆ ಮನುಷ್ಯನಿಗೆ ಹಸಿವು ಅನ್ನೋದು ಒಂದಿದ್ರೆ ಸಾಕು, ಬೇರೆ ಯಾವುದು ತಲೆಗೆ ಹೋಗಲ್ಲ. ಹಸಿವು ತೀರಿಸೋದೇ ಮುಖ್ಯ ಆಗುತ್ತೆ. ಹಸಿವಿನಿಂದ ಇದ್ರೆ ಮನುಷ್ಯನಿಗೆ ತಲೆ ಅಂತೂ ಓಡೋದೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಆಗುತ್ತಾ? ಇದನ್ನು ಮೀರಿ ದೇವರನ್ನ ಕಾಣಬೇಕು ಅಂದರೆ ಮನುಷ್ಯನ ಹೊಟ್ಟೆ ತುಂಬಿರಬೇಕು. ಹೊಟ್ಟೆ ತುಂಬಿದ ಮೇಲೆ ದೇವರ ದರ್ಶನ ಚೆನ್ನಾಗಿ ಆಗುತ್ತೆ, ಪರಮಾತ್ಮನ ಸ್ವರೂಪ ಮನಸ್ಸಿನಲ್ಲಿ ಉಳಿಯುತ್ತೆ. ಈ ಕಾರಣಕ್ಕೆ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಬಂತು. ಇನ್ನೊಂದು ದೇವರ ಪ್ರಸಾದ. ದೇವರಿಗೆ ಭಕ್ತಿಭಾವದಿಂದ ಸಮರ್ಪಣೆ ಮಾಡಿದ ಆಹಾರ ಅಥವಾ ನೈವೇದ್ಯವನ್ನು ನಾವು ಸೇವಿಸಿದಾಗ ಅದರಿಂದ ಪಾಸಿಟಿವ್ ಪರಿಣಾಮ ದೇಹದ ಮೇಲೆ ಆಗುತ್ತೆ. ಭಗವಂತನಿಗೆ ಭಕ್ತಿಯಿಂದ ಸಮರ್ಪಿಸಿದ ನೈವೇದ್ಯದಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ನಮ್ಮ ದೇಹದ ಆಕಾಂಕ್ಷೆಗಳನ್ನು ಈಡೇರಿಸುತ್ತೆ. ಈ ಕಾರಣಕ್ಕೇನೆ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನೈವೇದ್ಯ ಅಂತ ಕೊಟ್ಟರೆ ಅದನ್ನು ತಿನ್ನಲೇಬೇಕು ಅಂತ ಹೇಳ್ತಾರೆ. ನಮ್ಮ ರಾಜ್ಯದ ಕರಾವಳಿ ಭಾಗದ ದೇವಸ್ಥಾನದಲ್ಲಿ ಊಟ ಅಂದರೆ ತುಂಬ ಇಂಪಾರ್ಟೆನ್ಸ್. ಕೆಲವು ದೇವಸ್ಥಾನದಲ್ಲಿ ಊಟದ ನಂತರವೇ ದೇವರ ದರ್ಶನ ಇರುತ್ತೆ. ಇದರ ಹಿಂದಿನ ಕಾರಣ ಅದೇ, ಮಾನಸಿಕ ಏಕಾಗ್ರತೆಯನ್ನು ಕಾಪಾಡೋದು, ಹಸಿವಿನಿಂದ ಆಗುವ ಸಮಸ್ಯೆಗಳ ಪರಿಹಾರ ಮಾಡೋದು. ದೇವಸ್ಥಾನದಲ್ಲಿ ಊಟ ಯಾಕೆ ಇದೆ ಅನ್ನೋದು ಇವಾಗ ಗೊತ್ತಾಯ್ತಲ್ಲ, ಇದೇ ಈ ಹೊತ್ತಿನ ವಿಶೇಷ. ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಟಿವಿ ವಿಕ್ರಮ. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮ ಎಲ್ಲರ ಕೈಯಲ್ಲಿ. ನಮಸ್ಕಾರ. ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.